ಹಲೋ ಡಿಯರ್ಸ್, ವೆಲ್ಕಮ್ ಟು ಮೈ ಚಾನಲ್. ನಾನು ಜ್ಯೋತಿ, ಬೊಂಬೆ ನಾಡಿನ ಹುಡುಗಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತು ಮಕ್ಕಳುಗಳಿಗೆ ಮಳೆಗಾಲ ಬಂತು. ಮಕ್ಕಳುಗಳು ದೊಡ್ಡವರೇ ಆಗಲಿ ಎಲ್ಲರೂ ಶೀತ, ಕೆಮ್ಮು, ನೆಗಡಿಯಿಂದ ತುಂಬಾ ನರಳುತ್ತಾರೆ. ಸೊ ಎರಡೇ ಇಂಗ್ರೀಡಿಯೆಂಟ್ಸಿಂದ ಹೇಗೆ ಕಫ ನಿವಾರಣೆ ಆಗುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ಸೊ ನೋಡ್ತಿರ್ಬೋದು, ಒಂದೆಲ್ಗ ಎಲೆ ತುಂಬಾ ಫ್ರೆಶ್ ಆಗಿದೆ, ಈಗ ತಾನೇ ಕಿತ್ಕೊಂಡು ಬಂದಿರೋದು ಫ್ರೆಂಡ್ಸ್. ಸೊ ಅದನ್ನು ಒಂದೆರಡು ಸಾರಿ ತೊಳೆದುಬಿಟ್ಟು ತವಾನ ಬಿಸಿ ಮಾಡ್ಕೊಳ್ಳೋಣ. ತವಾ ಬಿಸಿ ಮಾಡಿಕೊಂಡು ನೋಡ್ತಿರ್ಬೋದು, ಈ ಥರ ಅದೆಲ್ಲ ನೀರೆಲ್ಲ ಬಿಡ್ತಾ ಹೋಗುತ್ತೆ. ಅದರಲ್ಲಿ ನೀರಿನ ಅಂಶ ತುಂಬ ಇರುತ್ತೆ ಫ್ರೆಂಡ್ಸ್. ಸೊ ಆ ನೀರಿನ ಅಂಶ ಸ್ವಲ್ಪ ಅದೆಲ್ಲ ನೀರಿನ ಎಲ್ಲ ಬಿಡಬೇಕು. ಅಲ್ಲಿವರೆಗೂ ತವಾದಲ್ಲಿ ಬಿಸಿ ಮಾಡ್ಕೊಳ್ಳೋಣ. ಸೊ 1-2 ನಿಮಿಷ ಆದರೆ ಸಾಕು. ಜಸ್ಟ್ ಹಿಂಗೆ ಈ ಥರ ಫಸ್ಟು ಇದೇ ಥರ ಇಡಬೇಕು. ಅದಾದ ನಂತರ ಇನ್ನೊಂದು ಸೈಡು ಫ್ರೈ ಮಾಡ್ಕೊಳ್ಳೋಣ. ಅದು ಒಂದು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ನೋಡ್ತಿರ್ಬೋದು, ನೀರಿನಂಶ ಎಲ್ಲ ಹೊರಗಡೆ ಬರ್ತಿದೆ ಅಲ್ವಾ. ಸೊ ಅದೇ ರೀತಿ ನೀರಿನಂಶ ಎಲ್ಲ ಬರಬೇಕು. ನೀರಿನಂಶ ಬಂತು ಅಂತ ಅಂದರೆ ನಾವು ಅದರಿಂದ ರಸ ತಗೊಳ್ಳೋಕ್ಕೆ ತುಂಬಾ ಈಸಿ ಆಗ್ತಾ ಹೋಗುತ್ತೆ. ಸೊ ತುಂಬ ಅಂದರೆ 1 ವರ್ಷದ ಮೇಲಿನ ಮಕ್ಕಳುಗಳಿಗೇನೋ ಹಾಕ್ಬೋದು ಫ್ರೆಂಡ್ಸ್. ಸೊ ಇನ್ನು ಚಿಕ್ಕ ಮಕ್ಕಳುಗಳಿಗಾದರೆ ಜಸ್ಟ್ ಒಂದು ಎಲೆ ಆದರೆ ಸಾಕಾಗುತ್ತೆ. ಸೊ ಒಂದು ವರ್ಷ, 1.5 ವರ್ಷ, 2 ವರ್ಷದ ಮೇಲಿನ ಮಕ್ಕಳುಗಳಿಗೆ 3 ಎಲೆ ಹಾಕಿದ್ರೂ ಸಾಕಾಗುತ್ತೆ ಫ್ರೆಂಡ್ಸ್. ಒಂದು ತೆಳು ಬಟ್ಟೆ ತಗೊಂಡು ಅದಾದ ನಂತರ ಆ ಎಲೆಗಳನ್ನ ಬಿಸಿನಲ್ಲೇ ರಸ ಇಂಟ್ಕೊಬೇಕು. ಏಕೆಂದರೆ ಅದು ರಸ ಎಲ್ಲ ಡ್ರೈ ಆಗಿಬಿಡುತ್ತೆ. ಸೊ ಬಿಸಿ ಮಾಡ್ಕೋಬೇಕಂದ್ರೂ ತುಂಬ ಜಾಸ್ತಿ ಬಿಸಿ ಮಾಡಬಾರ್ದು. ಒಂದು ಸೈಡ್ ಕಲರ್ ಚೇಂಜ್ ಆದ ತಕ್ಷಣ ನೆಕ್ಸ್ಟ್ ಟರ್ನ್ ಮಾಡ್ಕೊಂಬಿಡ್ಬೇಕು. ಸೊ ಅದಾದ ನಂತರ ಒಂದು ಚಿಕ್ಕ ಬೌಲ್ ತೊಗೊಂಡು ಅದಕ್ಕೆ ನೋಡ್ತಿರ್ಬೋದು ರಸ ಎಷ್ಟು ಚೆನ್ನಾಗಿ ಬರ್ತಿದೆ. ಕೈ ಸುಡ್ತಿರುತ್ತೆ, ಆದ್ರೂ ಬೇಗನೆ ರಸ ತೊಗೊಂಡ್ಬಿಡ್ಬೇಕು ಫ್ರೆಂಡ್ಸ್. ಈ ಥರ ಮಾಡಿಕೊಂಡು ಅದರ ರಸ ಎಲ್ಲ ತೊಗೊಂಡು ನೋಡ್ತಿರ್ಬೋದು, 3 ಎಲೆ ಹಾಕ್ಕೊಂಡಿದ್ದಕ್ಕೆ ಇಷ್ಟು ರಸ ಬಂತು. ಸೊ ಇದು ಒಂದು ಸ್ಪೂನ್ ಆಗುವಷ್ಟು ಸಾಕಾಗುತ್ತೆ. ಖಾಲಿ ಹೊಟ್ಟೆಲೆ ಕೊಡೋದ್ರಿಂದ ಹೊಟ್ಟೆನೂ ಕ್ಲೀನ್ ಆಗುತ್ತೆ. ಸೊ ಕಫ, ಕೆಮ್ಮು ಎಲ್ಲನೂ ಕ್ಲಿಯರ್ ಆಗುತ್ತೆ ಫ್ರೆಂಡ್ಸ್. ಅದ್ರ ಜೊತೆಗೆ 2 ಟೀ ಸ್ಪೂನ್ ಆಗುವಷ್ಟು ಚಮಚದಲ್ಲಿ ಜೇನುತುಪ್ಪ ಹಾಕ್ಕೊಬೇಕು ಫ್ರೆಂಡ್ಸ್. ಬೆಳೆದಿರುವಂಥ ಫ್ರೆಶ್ಶಾಗಿ ತಂದಿರುವಂಥ ಜೇನುತುಪ್ಪ ಆದರೆ ಇನ್ನೂ ಒಳ್ಳೆಯದು. ಸೊ ಇದನ್ನು ಎಲ್ಲನೂ ಒಂದಕ್ಕೊಂದು ಬೆರೆಯೋ ರೀತಿಯಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಅದನ್ನು 1 ಕಪ್ಪಿಗೋ 1 ಸ್ಪೂನಿಗೋ ಹಾಕ್ಕೊಂಡು ಮಕ್ಕಳುಗಳಿಗೆ ಕುಡಿಸ್ತಾ ಹೋದರೆ ಒಂದು ದಿನಕ್ಕೆ ಕಫ, ನೆಗಡಿ ಏನಾದರೂ ಆಗಿತ್ತು, ಶೀತ ಆಗಿದೆ ಅಂತ ಅಂದರೆ 1-2 ದಿನ ಕುಡಿಸಿದ್ರೂ ರಿಲೀಫ್ ಆಗುತ್ತೆ, ಬೇಗನೆ ರಿಲೀಫ್ ಆಗುತ್ತೆ ಫ್ರೆಂಡ್ಸ್. ಸೊ ಈ ಟಿಪ್ಸ್ ನಿಮ್ಗೆಲ್ರಿಗೂ ಯೂಸ್ ಆಗಿದೆ ಅಂತ ಭಾವಿಸ್ತಾ, ಸೊ ಮಕ್ಕಳುಗಳಿಗೆ, ದೊಡ್ಡೋರಿಗೆ ಆಗ್ಬೋದು, ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಬರೀ ಹಸಿ ಎಲೆನೇ ತಿಂದ್ರೂ ತುಂಬಾ ಎಫೆಕ್ಟಿವ್ ಆಗಿರುತ್ತೆ ಫ್ರೆಂಡ್ಸ್. ಸೊ ತುಂಬ ಯೂಸ್ಫುಲ್ ಟಿಪ್ಸ್ ಅಂತ ಅಂದ್ಕೊತೀನಿ. ಸೊ ಇದೆಲ್ಲ ನಿಮ್ಮೆಲ್ರಿಗೂ ತುಂಬ ಈಸಿಯಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತಾ, ಸೊ ಥ್ಯಾಂಕ್ ಯು ಫಾರ್ ವಾಚಿಂಗ್. ಟಿಲ್ ದೆನ್ ಟೇಕ್ ಕೇರ್. ಹೋಗಿ ಬರಲಾ, ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.